ಹಾಯ್ ಹಲೋ ಎಲ್ಲರಿಗೂ gadgetsಕನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಬೋಟ್ನ ಸ್ಮಾರ್ಟ್ ವಾಚ್ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀವಿ. ಅದಕ್ಕಿಂತ ಮೊದಲು ಯಾರು gadgetsಕನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಪೇಜ್ನ ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರೋದು ಇವಾಗ ಬೋಟ್ನ ಸ್ಮಾರ್ಟ್ ವಾಚ್ ಯಾವ ಥರ ಇದೆ ಬಾಕ್ಸ್ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಾಕ್ಸ್ ಮೇಲೆ KL ರಾಹುಲ್ ಫೋಟೋ ಕೂಡ ಇದೆ, ಅವರು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ. ಈಗ ನೀವು ನೋಡ್ತಾ ಇರೋದು ಸ್ಪೆಸಿಫಿಕೇಷನ್ಸ್ ಇದೆ, ಯಾವ ಥರ ಇದು ಬೋಟ್ ವಾಚಲ್ಲಿ ಏನೇನು ಫೀಚರ್ಸ್ ಇದೆ ಅನ್ನೋದು ಸ್ಪೆಸಿಫಿಕೇಷನ್ ಅಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತಾ ಇರೋದು ನೀವು ಅಲೆಕ್ಸಾ ಇನ್ಬಿಲ್ಟ್ ಇದೆ, ಅದ್ರ ಬಗ್ಗೆ ಇಲ್ಲಿ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಅಪ್ ಟು 7 days ಲಾಂಗ್ ಲೈಫ್ ಬ್ಯಾಟ್ರಿ ಕೊಟ್ಟಿದ್ದಾರೆ. 300 mAh ಇರೋಂಥ ಒಂದು ಬ್ಯಾಟ್ರಿ, ಲಿಥಿಯಂ ಬ್ಯಾಟ್ರಿ ಇದೆ. ಹಾಗೂ ಹೆಲ್ತ್ ಮಾನಿಟರ್, ಆಕ್ಸಿಜನ್ ಲೆವೆಲ್ ಮಾನಿಟರ್, ಸ್ಲೀಪ್ ಮಾನಿಟರ್, ಹಾರ್ಟ್ ರೇಟ್ ಮಾನಿಟರ್ ಅಂತ ಸ್ಪೆಸಿಫಿಕೇಷನ್ಸ್ ಕೊಟ್ಟಿದ್ದಾರೆ. ನೀವೀಗ ನಾವು ಬಾಕ್ಸ್ ಓಪನ್ ಮಾಡಿ ನೋಡೋಣ, ಒಳಗಡೆ ಯಾವುದೇ ಪ್ರಾಡಕ್ಟ್ ಇದೆ, ಏನು ಕೊಟ್ಟಿದ್ದಾನೆ, ಯಾವುದಕ್ಕೂ ಪ್ರಾಡಕ್ಟ್ ಯಾವ ಥರ ಇದೆ ಅನ್ನೋದನ್ನ ನಾವೀಗ ಬಾಕ್ಸ್ ಓಪನ್ ಮಾಡಿ ನೋಡೋಣ. ನೀವು ನೋಡ್ತಾ ಇರ್ಬೋದು, ಇವಾಗ ಬಾಕ್ಸ್ ಓಪನ್ ಆಗ್ತಾಯಿದೆ. ಇದರಲ್ಲಿ ವಾಚ್ ಯಾವ ಥರ ಇದೆ ಅಥವಾ ಏನು ಸಿಗುತ್ತೆ ಬಾಕ್ಸಲ್ಲಿ, ಯಾವುದ್ಯಾವುದು ಆಕ್ಸೆಸರೀಸ್ ಇದೆ ಅನ್ನೋದನ್ನ ನಿಮ್ಗೆ ಹೇಳ್ತೀವಿ. ಈಗ ನೀವು ನೋಡ್ತಾ ಇರ್ಬೋದು ಬೋಟ್ನ ಸ್ಮಾರ್ಟ್ ವಾಚ್ ಬಾಕ್ಸ್ ಓಪನ್ ಮಾಡ್ತಿಂಗೆ ಸ್ಮಾರ್ಟ್ ವಾಚ್ ಸಿಗ್ತಾಯಿದೆ. ಇದರ ಡಿಸ್ಪ್ಲೇ ಬಂದ್ಬಿಟ್ಟು 1.69 42 mm ಡಿಸ್ಪ್ಲೇ ಇದೆ, LCD ಡಿಸ್ಪ್ಲೇ. ಆಂಬಿಯೆಂಟ್ ಲೈಟ್ ಡಿಸ್ಪ್ಲೇ ಇದೆ ಇದರಲ್ಲಿ. ಆಂಬಿಯೆಂಟ್ ಲೈಟ್ ಡಿಸ್ಪ್ಲೇ ಅಂತಂದರೆ ಆಟೋಮೆಟಿಕ್ ಇವಾಗ ಬ್ರೈಟ್ನೆಸ್ಸು ಅದೆಲ್ಲ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಬೋಟ್ನ ಸ್ಮಾರ್ಟ್ ವಾಚ್ ಕಂಪ್ಲೀಟ್ಲಿ ಗೋಲ್ಡ್ ಕೇಸ್ ಆ್ಯಂಡ್ ಬ್ಲ್ಯಾಕ್ ಕಲರಲ್ಲಿದೆ. ಬೆಲ್ಟ್ ಕೂಡ ಬ್ಲ್ಯಾಕ್ ಕ್ವಾಲಿಟಿಯಲ್ಲಿದೆ. ಹಾಗೂ ಅದು ಲಾಕ್ ಇದೆಯಲ್ವ ಅದು ಕೂಡ ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಇಲ್ಲಿ ಸೈಡಲ್ಲಿ ನೋಡೋದಾದರೆ ನಿಮಗೆ ಸ್ಕ್ರೋಲಿಂಗ್ ಬಟನ್ ಇದೆ, ಒಂದು ನೋಡ್ತಾ ಇರ್ಬೋದು ನೀವು ಸೈಡಲ್ಲಿ ಸ್ಕ್ರೋಲಿಂಗ್ ಬಟನ್ ಇದೆ. ಹಾಗೂ ಬ್ಯಾಕ್ ಸೈಡಲ್ಲಿ ಬಂದು ಸೆನ್ಸಾರ್ಸ್ ಇದೆ. ಇದು ನಿಮಗೆ ಹಾರ್ಟ್ ರೇಟ್ ಅದೆಲ್ಲ ಟ್ರ್ಯಾಕ್ ಮಾಡೋಕ್ಕೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ. ಈಗ ನೋಡೋದಾದರೆ ಇಲ್ಲಿ ಮ್ಯಾಗ್ನೆಟಿಕ್ USB ಕೇಬಲ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ಬಂದು ಬೋಟ್ ಹೆಡ್ ಒಂದು ಸ್ಟಿಕ್ಕರ್ನ ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ 1 year ಬೋಟ್ನ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಬೋಟ್ನ ವಾರಂಟಿ ಕಾರ್ಡ್, ಇದು 1 year ವಾರಂಟಿ ಕಾರ್ಡ್ ಇರುತ್ತೆ, 1 year ವಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ನೀವು ನೋಡೋದಾದರೆ ಇಲ್ಲಿ ಅಲೆಕ್ಸಾ ಬಗ್ಗೆ ಯೂಸರ್ ಮ್ಯಾನ್ಯಲ್ ಇದೆ, ನೋಡ್ತಾ ಇರ್ಬೋದು ನೀವು ಅಲೆಕ್ಸಾ ಯೂಸರ್ ಮ್ಯಾನ್ಯಲ್ಲಿದು. ನೆಕ್ಸ್ಟ್ ಏನಂತ ಇದೆ ಅಂದರೆ ಇದರಲ್ಲಿ ಪ್ರಾಡಕ್ಟ್ ಸ್ಪೆಸಿಫಿಕೇಷನ್ಸ್ ಇವಾಗ ಯಾವುದ್ಯಾವುದಿದೆ ಪ್ರಾಡಕ್ಟ್, ಇದರಲ್ಲಿ ಬೋಟ್ನ ಪ್ರಾಡಕ್ಟ್ ಬಗ್ಗೆ ಇದರಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಯಾವುದ್ಯಾವ್ದು ಪ್ರಾಡಕ್ಟ್ ಇದೆ ಬೋಟ್ದು, ಸ್ಮಾರ್ಟ್ ವಾಚಿಂದ ಹಿಡಿದು ಎಲ್ಲ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ನ ಒಂದು ಲೋಗೋ ಕೂಡ ಇದೆ. ಬೋಟ್ ಇದಕ್ಕೆ ಎಲ್ಲ ಸ್ಪಾನ್ಸರ್ಸ್ ಆಗಿರ್ತದೆ, ಅದಕ್ಕೆ ಇದು ಎಲ್ಲ ಲೋಗೋ ಇದೆ ನೋಡಿ. ಇಲ್ಲಿ ಚೆನ್ನೈ ಸೂಪರ್ ಕಿಂಗ್, ಡೆಲ್ಲಿ ಎಲ್ಲ ಇದೆ. ಇದು ಬಂದ್ಬಿಟ್ಟು ಪ್ರಾಡಕ್ಟ್ ಮ್ಯಾನ್ಯಲ್ ಅಂತ ಹೇಳ್ಬೋದು. ಪ್ರಾಡಕ್ಟ್ ಏನೇನಿದೆ ಅನ್ನೋದನ್ನೆಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈಗ ಯೂಸರ್ ಮ್ಯಾನ್ಯಲ್ ಇದೆ. ಇದರಲ್ಲಿ ನೀವು ಇದರಲ್ಲಿ ಒಂದು QR ಕೋಡ್ ಇದೆ. QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಬೋಟ್ ವೇವ್ ಅಂತ ಒಂದು ಅಪ್ಲಿಕೇಶನ್ಸ್ ಬರುತ್ತೆ. ಪ್ಲೇಸ್ಟೋರಲ್ಲಿ ಅದು ಸಿಗುತ್ತೆ. ಬೋಟ್ ವೇವ್ ಅಪ್ಲಿಕೇಶನ್ಸ್ ಇರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡಿ ನೆಕ್ಸ್ಟ್ ನೀವು ಬ್ಲೂಟೂತಿಂದ ಈ ಒಂದು ವಾಚ್ನ ಕನೆಕ್ಟ್ ಮಾಡಬೇಕಾಗುತ್ತೆ. ಕನೆಕ್ಟ್ ಮಾಡಿ ನೀವು ಬೋಟ್ ವೇವ್ ಅಪ್ಲಿಕೇಶನ್ಸ್ಗೆ ಹೋದರೆ ಇದರಲ್ಲಿ ಯಾವ ಥರ ಯೂಸ್ ಮಾಡ್ಬೋದು ಮತ್ತು ಅದನ್ನು ಡಿಸ್ಪ್ಲೇನ ಯಾವ ಥರ ಚೇಂಜ್ ಮಾಡ್ಬೋದು ಅದೆಲ್ಲ ನಿಮಗೆ ಸಿಗುತ್ತೆ. ಹಾರ್ಟ್ ರೇಟು ಅದೆಲ್ಲ ಟ್ರ್ಯಾಕರ್ಸ್ ಸಿಗುತ್ತೆ. ನೀವು ಬೋಟ್ ವೇವ್ ಮುಖಾಂತರ ಈ ಒಂದು ಸ್ಮಾರ್ಟ್ ವಾಚನ್ನು ನೀವು ಹ್ಯಾಂಡ್ಲ್ ಮಾಡಬೇಕಾಗುತ್ತೆ. ಇದರಲ್ಲಿ 14 ಸ್ಪೋರ್ಟ್ಸ್ ಮೋಡ್ ಇರುತ್ತೆ, ವಾಕಿಂಗು, ಸ್ವಿಮ್ಮಿಂಗು ಆ ಥರ ಎಲ್ಲ ಇರುತ್ತೆ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಮ್ಯಾಗ್ನೆಟಿಕ್ ಚಾರ್ಜರ್. ಇದು ನೀವು ಮ್ಯಾಗ್ನೆಟಿಕ್ ಚಾರ್ಜರ್ ಅಂದರೆ ಏನು ಅಂತ ಕೇಳೋದಾದರೆ ಇದನ್ನು ಕರೆಕ್ಟಾಗಿ ಅಲೈನ್ಮೆಂಟ್ ಮಾಡಿದ್ರೆ ಮಾತ್ರ ಮ್ಯಾಗ್ನೆಟಿಕ್ ಅದು ಸ್ಟಿಕ್ ಆಗುತ್ತೆ. ಆಟೋಮೆಟಿಕ್ ಸ್ಟಿಕ್ ಅಂದರೆ ವೈರ್ಲೆಸ್ ಚಾರ್ಜರ್ ಥರನೇ, ಆದರೆ ಮ್ಯಾಗ್ನೆಟಿಕ್ ಸ್ಟಿಕ್ ಆಗುತ್ತೆ. ಮ್ಯಾಗ್ನೆಟಿಕ್ ಕೊಟ್ಟಿದ್ದಾರೆ ಇದರಲ್ಲಿ, ನೋಡ್ತಾ ಇರ್ಬೋದು ನೋಡಿ. ಈಗ ಬ್ಯಾಕ್ ಸೈಡಲ್ಲಿ ಚಾರ್ಜಿಂಗ್ಗೆ 2 pins ಕೊಟ್ಟಿದ್ದಾನೆ. ಇವಾಗ ಕನೆಕ್ಟ್ ಮಾಡ್ತೀನಿ. ರಾಂಗ್ ಸೈಡಲ್ಲಿ ಕನೆಕ್ಟ್ ಮಾಡಿದಾಗ ಆಗಲಿಲ್ಲ. ಈಗ ರೈಟ್ ಸೈಡಲ್ಲಿ ಕನೆಕ್ಟ್ ಮಾಡಿದ್ರೆ ಮ್ಯಾಗ್ನೆಟಿಕ್ಕು ಸ್ಟಿಕ್ ಆನ್ ಆಗಿದೆ. ಅದರಲ್ಲಿ ಸ್ಟಿಕ್ ಆಗಿಬಿಟ್ಟು ಅದರಲ್ಲಿ ಬೋಟು ಈಗ ಚಾರ್ಜಿಂಗ್ ಆಗುತ್ತೆ ಅದರಲ್ಲಿ. ನೆಕ್ಸ್ಟ್ ನಿಮಗೆ ಇವಾಗ ಹೇಳೋದಾದರೆ 14 ಸ್ಪೋರ್ಟ್ಸ್ ಮೋಡ್ ಬಗ್ಗೆ ಹೇಳ್ತಾ ಇದ್ದೆ. 14 ಸ್ಪೋರ್ಟ್ಸ್ ಮೋಡ್ ಅಂದರೆ ನೀವು ಸೈಕ್ಲಿಂಗು, ಸ್ವಿಮ್ಮಿಂಗು, ಜಾಗಿಂಗು ಈ ಥರ ಹಲವಾರು ಡೈಲಿ ಯಾವ ಸ್ಪೋರ್ಟ್ಸ್ನ ನೀವು ಇದು ಮಾಡ್ತೀರೋ ಅದೆಲ್ಲ ಟ್ರ್ಯಾಕ್ ಮಾಡ್ಬೋದಾಗಿದೆ. ನೋಟಿಫಿಕೇಷನ್ಸ್ ಅಲರ್ಟ್ ಇರುತ್ತೆ ಇದರಲ್ಲಿ. ನಿಮ್ಮ ಮೆಸೇಜ್ ಬಂದರೆ ನೋಟಿಫಿಕೇಷನ್ಸ್ ತೋರಿಸುತ್ತೆ, ಕಾಲ್ ಬಂದರೆ ಮಿಸ್ ಕಾಲ್ ಆಗಿದ್ದರೆ ಅದಕ್ಕೂ ನೋಟಿಫಿಕೇಷನ್ಸ್ ತೋರಿಸುತ್ತೆ. ಹಾಗೂ ಹೆಲ್ತ್ ಮಾನಿಟರ್ಸ್ ಕೂಡ ಇದೆ. ಈ ಒಂದು ಪ್ರಾಡಕ್ಟ್ ಅಮೆಝಾನಲ್ಲಿ 2200 ರೂಪೀಸ್ಗೆ ಸಿಕ್ಕಿತ್ತು. ಇದು ಆ್ಯಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು 7999 ರೂಪೀಸ್ ಇತ್ತು. ಬೋಟ್ ಪ್ರಾಡಕ್ಟ್ಸ್ ಮೇಲೆ ಅಮೆಝಾನಲ್ಲಿ ತುಂಬ ಆಫರ್ಸ್ ಇದೆ. ಇವಾಗ ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡ್ಬೋದು, ನೋಡ್ಬೋದು, ಎಲ್ಲ ತುಂಬ ಆಫರ್ಸ್ ಇದೆ. ಆಫರ್ಸಲ್ಲಿ ನಾವು ತೊಗೊಂಡಿದ್ದು 2200 ರೂಪೀಸ್ಗೆ. ನೀವು ಕೇಳ್ಬೋದು 2200 ರೂಪೀಸ್ಗೆ ಈ ಒಂದು ಪ್ರಾಡಕ್ಟ್
ವರ್ತಾ ಅಂತ ಕೇಳೋದಾದರೆ 2200 ರುಪೀಸ್ಗೆ ಆರಾಮಾಗಿ ತೊಗೋಬೋದು ಈ ಒಂದು ವಾಚನ್ನ. ಇವಾಗ 2 ಡೇಸ್ ಆಫರ್ಸ್ ಇದೆ, ನೀವೆಲ್ಲ ಹೋಗಿ ಬೈ ಮಾಡಿ. ಕೊನೆ ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್